ಫ್ರೆಂಡ್ಸ್, ಹನೀಸ್ ಟಿವಿಗೆ ಸುಸ್ವಾಗತ. ನಾನು ನಿಮ್ಮ ಸಹನ ಮಾತಾಡ್ತಾ ಇರೋದು. ಸೊ ಹನೀಸ್ ಟಿವಿಲಿ ಬೇಸಿಕಲಿ ಫುಡ್, ಫೈನಾನ್ಸ್ ಆ್ಯಂಡ್ ಬೇಬಿ ಕೇರ್ ರಿಲೇಟೆಡ್ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ನೀವಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಆ್ಯಂಡ್ ಸಪೋರ್ಟ್ ಮಾಡಿ. ಸೊ ಇವತ್ತಿನ ಟಾಪಿಕ್ ಬಂದು ನೆಗಡಿ ಕೆಮ್ಮು ಬಂದರೆ ಮನೆಮದ್ದು ಏನು ಮಾಡ್ಕೋಬೋದು ಅಂತ ಹೇಳಿ. ಈ ಮನೆಮದ್ದನ್ನ 8 ತಿಂಗಳು ಮೇಲ್ಪಟ್ಟ ಎಲ್ಲ ಮಕ್ಳಿಗೂ ಯೂಸ್ ಮಾಡ್ಬೋದು ಆ್ಯಂಡ್ ದೊಡ್ಡವ್ರು ಕೂಡ ಯೂಸ್ ಮಾಡ್ಬೋದು. ಸೊ ಯೂಶ್ವಲಿ ಮಕ್ಕಳಿಗೆ ನೋಸ್ ಬ್ಲಾಕ್ ಆಯಿತು ಅಂದರೆ ನೈಟೆಲ್ಲ ಮಲಗೋದೇ ಇಲ್ಲ, ತುಂಬ ಕಿರಿಕಿರಿ ಮಾಡ್ತಾ ಇರ್ತಾರೆ. ಸೊ ಈ ಮೆಡಿಸಿನ್ ಯೂಸ್ ಮಾಡೋದ್ರಿಂದ ಅವ್ರದ್ದು ನೋಸ್ ಫ್ರೀ ಆಗುತ್ತೆ ಆ್ಯಂಡ್ ಚೆನ್ನಾಗಿ ನಿದ್ದೆ ಮಾಡ್ತಾರೆ. ಇದು ನಾನು 1.5 ವರ್ಷದ ನನ್ನ ಮಗು ಕೂಡ ನಾನು ಕೊಡ್ತೀನಿ. ಸೊ ಬನ್ನಿ ಯಾವುದದು ಮೆಡಿಸಿನ್ ನೋಡೋಣ. ಇಲ್ಲಿ ನಾನು ಸಣ್ಣ ವಿಳೆದೆಲೆ ತೊಗೊಂಡಿದ್ದೀನಿ. ಇದಕ್ಕೆ 5ರಿಂದ 6 ತುಳಸಿ ಎಲೆನ ಹಾಕೋತಿದ್ದೀನಿ. ಇದು ನಾನು ಮಕ್ಕಳಿಗೋಸ್ಕರ ಮಾಡಿ ತೋರಿಸ್ತಾ ಇರೋದು. ಸೊ ದೊಡ್ಡವರಾದರೆ ಇದು 2 ಪ್ರಮಾಣ ತೊಗೊಂಡು ಹಾಕೋಬೋದು. ಇದಕ್ಕೆ ನಾನು ರಸ ತೆಗಿಯೋದಕ್ಕೋಸ್ಕರ 2ರಿಂದ 3 ಹನಿ ನೀರು ಹಾಕೋತಾ ಇದ್ದೀನಿ. ಸೊ ಇದು ಕಂಪ್ಲೀಟ್ಲಿ ಆಯುರ್ವೇದಿಕ್, ಯಾವುದೇ ಥರ ಸೈಡ್ ಎಫೆಕ್ಟ್ ಇರೋದಿಲ್ಲ. ನಾನು ಖುದ್ದಾಗಿ ನನ್ನ ಮಗುಗೆ ನೆಗಡಿ ಕೆಮ್ಮು ಆದಾಗ ಈ ಮೆಡಿಸಿನ್ನ ಮಾಡಿಕೊಡ್ತೀನಿ. ಸೊ ಯಾವುದೇ ಥರ ಭಯ ಪಡೋ ಅವಶ್ಯಕತೆ ಇಲ್ಲ. ಇದಕ್ಕೆ ನಾನು 4ರಿಂದ 5 ಹನಿ ಜೇನುತುಪ್ಪ ಹಾಕಿ ಊಟ ತಿಂಡಿ ಆದಮೇಲೆ 1 ಸ್ಪೂನ್ ಕೊಡ್ತಾ ಇರ್ತೀನಿ. ಸೊ ಸಣ್ಣವರಾದರೆ 3 ದಿನ ಕೊಡಿ, ದೊಡ್ಡವರಾದರೆ 4ರಿಂದ 5 ದಿನ ತೊಗೊಂಡ್ರು ಆಯಿತು. ಇಮಿಡಿಯೇಟ್ ರಿಲೀಫ್ ಸಿಗುತ್ತೆ ಕೋಲ್ಡು ಕಾಫಿಯಿಂದ. ಸೊ ನೀವಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಆ್ಯಂಡ್ ಸಪೋರ್ಟ್ ಮಾಡಿ. ಥ್ಯಾಂಕ್ ಯು ಸೋ ಮಚ್.